ಯಾರಿತ್ತರೇನುಂಟು ನೀನಿಲ್ಲದ ಬಳಿಕ ಪರಮ ಪಿತ ಹೇ ಶಿವನೇ ಕೃಪಾ ಸಾಗರ ಕೃಪಾ ಸಾಗರ ಏನಿತ್ತರೇನುಂಟು ಶಾಂತಿಯಿಲ್ಲದ ಬಳಿಕ ಏನಿತ್ತರೇನುಂಟು ಶಾಂತಿ ಇಲ್ಲದ ಬಳಿಕ ಶಾಂತಿ ಧಾಮ ಕೊಯ್ಯೋ ದಯಾ ಸಾಗರ ದಯಾ ಸಾಗರ ಹವಿದು ನಾನಲ್ಲ ಆತ್ಮನೇ ನಾನೆಂದು ಅರಿತಿಕೆನು ನಾನೀಗ ಜ್ಞಾನೇಶ್ವರ ಹೇ ಕವಿದು ನಾನಲ್ಲ ಆತ್ಮನೇ ನಾನೆಂದು ಅರಿತಿಗೆನು ನಾನೀಗ ಜ್ಞಾನೇಶ್ವರ ನಾನು ನಾನೇನಲ್ಲ ನನ್ನದೇನೂ ಇಲ್ಲ ನಾನು ನಾನೇನಲ್ಲ ನನ್ನದೇನೂ ಇಲ್ಲ ನಿನ್ನದೇ ಇನ್ನೆಲ್ಲ ಮುಕ್ತೇಶ್ವರ ನಿನ್ನದೇ ಇನ್ನೆಲ್ಲ ಮುಕ್ತೇಶ್ವರ ಯಾರಿತ್ತರೇನುಂಟು ನೀನಿಲ್ಲದ ಬಳಿಕ ಪರಮ ಪಿತ ಹೇ ಶಿವನೇ ಕೃಪಾ ಸಾಗರ ಕೃಪಾ ಸಾಗರ ನಾನಿಂದೀಗ ತಂದೆಯನ್ನು ಕಾಣಲು ಆತುರದಿ ನಡೆದಿಹನು ಯೋಗೀಶ್ವರ ಕಂದ ನಾನಿಂದೀಗ ತಂದೆಯನ್ನು ಕಾಣಲು ಆತುರದಿ ನಡೆದಿಹನು ಯೋಗೀಶ್ವರ ನೀನೆ ಜ್ಯೋತಿರ್ಬಿಂದು ಅವಿನಾಶಿ ಶಿವನಯ್ಯ ನೀನೆ ಜ್ಯೋತಿರ್ಬಿಂದು ಅವಿನಾಶಿ ಶಿವನಯ್ಯ ಸನಿಹಕ್ಕೆ ಬಂದಿಹನು ಶಿವಸುಂದರ ಸನಿಹಕ್ಕೆ ಬಂದಿಹನು ಶಿವಸುಂದರ ಯಾರಿತ್ತರೇನುಂಟು ನೀನಿಲ್ಲದ ಬಳಿಕ ಪರಮ ಪಿತ ಹೇ ಶಿವನೇ ಕೃಪಾ ಸಾಗರ ಕೃಪಾ ಸಾಗರ ಏನಿತ್ತರೇನುಂಟು ಶಾಂತಿ ಇಲ್ಲದ ಬಳಿಕ ಶಾಂತಿ ಧಾಮ ಕೊಯ್ಯೋ ದಯಾ ಸಾಗರ ದಯಾ ಸಾಗರ ಶಾಂತಿ ಧಾಮ ಕೊಯ್ಯೋ ದಯಾ ಸಾಗರ ದಯಾ ಸಾಗರ Thank you.
Thank you.
ಬೆಳಗುವೆ ಜ್ಯೋತಿರ್ಲಿಂಗನೆ ಶಿವ ಶಿವ ಸೂರ್ಯ ಚಂದ್ರರ ದೀಪ ಬೆಳಗುವೆ ಜ್ಯೋತಿರ್ಲಿಂಗನೆ ಶಿವ ಶಿವ ಸಪ್ತ ಸಾಗರ ಪಾದ ತೊಳೆಯುವೆ ಅಮೃತೇಶ್ವರ ನಮ ಶಿವ ಸಪ್ತ ಸಾಗರ ಪಾದ ತೊಳೆಯುವೆ ಅಮೃತೇಶ್ವರ ನಮ ಶಿವ ಸೂರ್ಯ ಚಂದ್ರರ ದೀಪ ಬೆಳಗುವೆ ಜ್ಯೋತಿರ್ಲಿಂಗನೆ ಶಿವ ಶಿವ ಜ್ಯೋತಿರ್ಲಿಂಗನೆ ಶಿವ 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 ಶಿವ
Thank you.
ನಾನು ಆತ್ಮ ಈ ಶರೀರದ ಬ್ರಹ್ಮತ್ಯ ಸ್ಥಾನದಲ್ಲಿ ಪ್ರಕಾಶಮಾನವಾಗಿ ಹೊಳೆಯುತ್ತಿರುವ ನಕ್ಷತ್ರವಾಗಿದ್ದೇನೆ. ಜ್ಞಾನ ಸೂರ್ಯ, ಶಿವತಂದೆ, ಜ್ಞಾನ ಚಂದ್ರಮ, ಬ್ರಹ್ಮ ತಂದೆಯನ್ನು ಸ್ಮರಿಸುತ್ತಾ ನಾನು ಆತ್ಮ ನಕ್ಷತ್ರ, ಭೂಮಿಯ ಗಗನದಲ್ಲಿ ಮಿಂಚುವಂತಹ ಧ್ರುವತಾರೆಯಾಗಿದ್ದೇನೆ. ದುಃಖ ಅಶಾಂತಿಯಿಂದ ನಿರಾಶಾವಾದಿಗಳಿಗೆ ಆಸೆಯ ಬೆಳಕನ್ನ ಮೂಡಿಸುವಂತಹ ಜ್ಞಾನ ನಕ್ಷತ್ರವಾಗಿದ್ದೇನೆ. ಕ್ಷಣಕಾಲಕ್ಕಾಗಿ ಪಂಚತತ್ವಗಳಿಂದ ಮಾಡಿದ ಈ ನನ್ನ ಶರೀರವನ್ನು ತಪಸ್ವಿ ಆಸನದಲ್ಲಿ ತಪಸ್ಸಿನ ಜ್ವಾಲೆಯಲ್ಲಿ ತಪಿಸಲು ಬಿಟ್ಟು ನನ್ನ ಸೂಕ್ಷ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ಆಕಾಶದ ಆಚೆಗೆ ಬಹುದೂರದ ಪ್ರಯಾಣವನ್ನು ಬೆಳೆಸಿದ್ದೇನೆ. ನೀಲಾಕಾಶವನ್ನು ದಾಟಿ ಬೆಳದಿಂಗಳಂತೆ ದಿವ್ಯ ಪ್ರಭೆಯಿಂದ ಕೂಡಿದ ನನ್ನ ಸೂಕ್ಷ್ಮ ವತನಕ್ಕೆ ಬಂದು ತಲುಪಿದ್ದೇನೆ. ಎಲ್ಲೆಲ್ಲೂ ಬೆಳದಿಂಗಳಂತೆ ಚೆಲಿದ ಮೂಡದಂತೆ ಹಿಮವರ್ಣದಲ್ಲಿ ಆಕರ್ಷಿಸುವಂತಹ ಈ ಧಾಮ ಇಲ್ಲಿ ನನ್ನ ಸನ್ಮುಖದಲ್ಲಿ ಅತಿ ತೇಜಸ್ವಿ ಶ್ವೇತ ಸೂಕ್ಷ್ಮ ಶರೀರಧಾರಿ ಮನುಕುಲದ ಆದಿಪಿತ ಪೂರ್ತಿ ಸೃಷ್ಟಿಯ ವಿಶ್ವಕರ್ಮ ಪ್ರಜಾಪಿತ ಬ್ರಹ್ಮ ತಂದೆಯನ್ನ ಕಾಣುತ್ತಲಿದ್ದೇನೆ. ತಂದೆಯ ಸನಿಹಕ್ಕೆ ಧಾವಿಸಿ ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ಪೂರ್ತಿ ಸೃಷ್ಟಿಯ ಪಾರಲೌಕಿಕ ಪಿತ ನಿರಾಕಾರ ಶಿವ ತಂದೆಯನ್ನ ಸಾಕ್ಷಾತ್ ನನ್ನ ಜ್ಞಾನ ಚಕ್ಷುಗಳಿಂದ ನೋಡುತ್ತಿದ್ದೇನೆ. ಅಲೌಕಿಕ ಮತ್ತು ಪಾರಲೌಕಿಕ ತಂದೆಯನ್ನ ಸನ್ಮುಖದಲ್ಲಿ ಅನುಭವ ಮಾಡುತ್ತಿದ್ದೇನೆ. ಅವರ ವರದಾನಿ ಹಸ್ತ ನನ್ನ ಶಿರದ ಮೇಲಿರುವಂತೆ ಅನುಭವ ಮಾಡುತ್ತಿದ್ದೇನೆ. ತಂದೆಯ ಅಮೃತ ಹಸ್ತಗಳಿಂದ
ನನ್ನ ಭ್ರುಕುಟಿಯ ಮಧ್ಯದಲ್ಲಿ ವಿಜಯದ ತಿಲಕವನ್ನ ಧಾರಣೆ ಮಾಡಿಕೊಂಡಿದ್ದೇನೆ. ತಂದೆಯ ಎರಡು ನಯನಗಳಿಂದ ಸರ್ವ ಶಕ್ತಿಗಳನ್ನು ಗ್ರಹಿಸುತ್ತಿದ್ದೇನೆ. ತಂದೆಯಿಂದ ಹೊರಟ ಸರ್ವಶಕ್ತಿಗಳು ಈಗ ನನ್ನೊಳಗೆ ಪ್ರವೇಶಿಸಿ ನನ್ನ ಸೂಕ್ಷ್ಮ ಶರೀರದ ಸುತ್ತಲೂ ಶಕ್ತಿ ಸಂಚಾರವಾಗುತ್ತಿದೆ. ಈಗ ಎರಡು ಕೈಗಳಿಂದ ಅಲೌಕಿಕ ಪಾರಲೌಕಿಕ ತಂದೆಗೆ ನಮಿಸಿ ಸದಾ ಅವರ ನೆನಪಿನ ಸಾನ್ನಿಧ್ಯವನ್ನು ಅನುಭವ ಮಾಡುತ್ತಾ ಭೂಮಂಡಲದ ಕಡೆಗೆ ಹಿಂತಿರುಗಿ ಸೌರವ್ಯೂಹದಿಂದ ಚಿನಿತು ಸೌರಮಂಡಲದ ನವಗ್ರಹಗಳಿಗೆ ತಂದೆಯಿಂದ ಪಡೆದ ಸರ್ವಶಕ್ತಿಗಳನ್ನ ಉಡುಗೊರೆಯಾಗಿ ನೀಡುತ್ತಿದ್ದೇನೆ. ಮನುಕುಲದ ವಿಪರೀತ ಬುದ್ಧಿಗೆ ವಿನಾಶಕಾರಿ ಬುದ್ಧಿಗೆ ಧೃತಿಗೆಟ್ಟ ಸೌರಮಂಡಲದ ತಮೋಗುಣಿ ವಾತಾವರಣವನ್ನ ಸತೋಗುಣಿಯನ್ನಾಗಿ ಮಾಡಲು ಸೌರಮಂಡಲದಿಂದ ಆಚೆ ನಿಂತು ತಂದೆಯಿಂದ ಸತತವಾಗಿ ಶಕ್ತಿಯನ್ನು ಗ್ರಹಿಸುತ್ತ ಒಂದೊಂದು ಗ್ರಹಗಳಿಗೆ ತಂದೆಯಿಂದ ದೊರೆತ ಶಕ್ತಿಗಳನ್ನ ಉಡುಗೊರೆಯಾಗಿ ನೀಡುತ್ತಿದ್ದೇನೆ. ಸೂರ್ಯಗ್ರಹ ಜ್ಞಾನ ಸೂರ್ಯ ಶಿವ ತಂದೆಯ ನೆನಪನ್ನು ತರಿಸುವ ಅತಿ ತೇಜಸ್ವಿ ಅಂಧಕಾರದ ಬದುಕಿನಲ್ಲಿ ಬೆಳಕು ಹಾಗೂ ಉತ್ಸಾಹವನ್ನು ನೀಡುವ ಆರೋಗ್ಯ ಸಮೃದ್ಧಿಯನ್ನು ನೀಡುವ ನೀವು ಇಡೀ ಸೌರ ಮಂಡಲದಲ್ಲಿ ಮಹಾನರಾಗಿದ್ದೀರಿ. ನಾನು ಶಿವತಂದೆಯಿಂದ ಪಡೆದ ಸರ್ವಶಕ್ತಿಗಳನ್ನ ನಿಮಗೆ ಉಡುಗೊರೆಯಾಗಿ ನೀಡುತ್ತಲಿದ್ದೇನೆ. ಸರ್ವಶಕ್ತಿವಂತನ ಸರ್ವಶಕ್ತಿಗಳಿಂದ ನಿಮ್ಮ ತಮೋಗುಣಿ ವಾಯುಮಂಡಲವು ಪರಿವರ್ತನೆಯಾಗಿ ಸತೋಗುಣಿ ಸೂರ್ಯನ ಕಾಂತಿಯಿಂದ ಕಂಗೊಳಿಸುತ್ತಲಿದ್ದೀರಿ. ನಿಮ್ಮ ಸೇವೆಗೆ ಧನ್ಯವಾದಗಳು. ನಾನು ಸೂಕ್ಷ್ಮ ದೇವತಾ ಸ್ವರೂಪಿ ಜ್ಞಾನ ಚಂದ್ರಮ ಬ್ರಹ್ಮ ತಂದೆಯಿಂದ ವಿಶೇಷ ಶಕ್ತಿಯನ್ನು ಪಡೆದು ಚಂದ್ರಗ್ರಹವನ್ನ ತಲುಪಿದ್ದೇನೆ.
ನನ್ನ ಬುದ್ಧಿಯ ನೇತ್ರದಿಂದ ಚಂದ್ರಗ್ರಹವನ್ನ ವೀಕ್ಷಿಸುತ್ತ ಹೇ ಚಂದ್ರಗ್ರಹವೇ, ನಿಮ್ಮ ಇರುವಿಕೆ ಕತ್ತಲು ತುಂಬಿದ ಬಾಳಿಗೆ ಆಶಾದೀಪವಿದ್ದಂತೆ ತಿಳಿದಿಂಗಳನ್ನ ತುಂಬುತ್ತ ಬಾನಂಗಳದಲ್ಲಿ ಮಿಂಚುತ್ತ ನೊಂದ ಮನಸ್ಸನ್ನ ತಣಿಸುತ್ತ ತಮ್ಮ ಶೀತಲ ಸ್ವರೂಪದಿಂದ ಸರ್ವರ ಮನಸ್ಸಿನಲ್ಲಿ ರಾಜ್ಯ ಮಾಡುವ ನಿಮ್ಮ ಸೇವೆ ಅಪರಮ ಪಾರ. ನಾನೀಗ ಶಿವತಂದೆಯಿಂದ ಪಡೆದ ಸರ್ವಶಕ್ತಿಗಳನ್ನ ನಿಮಗೆ ಉಡುಗೊರೆಯಾಗಿ ನೀಡುತ್ತಿದ್ದೇನೆ. ನಿಮ್ಮ ಶೀತಲ ಸ್ವರೂಪಕ್ಕೆ ತಂದೆಯಿಂದ ಶಾಂತಿ, ಪ್ರೇಮ, ಆನಂದ, ಪವಿತ್ರತೆಯ ಕಿರಣಗಳನ್ನು ಪಡೆದು ನಿಮಗೆ ನೀಡುತ್ತಿದ್ದೇನೆ. ನಿಮ್ಮ ಸೇವೆಯು ಹೀಗೆ ನಿರಂತರವಾಗಿ ಸಾಗಲಿ. ನಿಮ್ಮ ಸೇವೆಗೆ ಅನಂತ ಧನ್ಯವಾದಗಳು. ಈಗ ಮಂಗಳ ಗ್ರಹಕ್ಕೆ ಬುದ್ಧಿಯ ನೇತ್ರದಿಂದ ತಲುಪಿದ್ದೇನೆ. ಧೈರ್ಯ ಸಾಹಸ ಮಂಗಳವನ್ನೇ ಹರಿಸುವ ಹೇ ಮಂಗಳ ಗ್ರಹ, ನಿಮ್ಮ ಇರುವಿಕೆ ಯಶಸ್ಸಿನ ಸೂಚನೆಯಾಗಿದೆ. ನಿಮ್ಮ ಸೇವೆ ನಿಮ್ಮ ಸಾಧನೆ ಅವಿಶ್ರಾಂತವಾಗಿದೆ. ನಿಮ್ಮ ಸೇವೆಗೆ ಧನ್ಯವಾದಗಳು. ತಂದೆಯಿಂದ ಪಡೆದ ಸರ್ವಶಕ್ತಿಗಳನ್ನ ನಿಮಗೆ ಕೊಡುಗೆಯಾಗಿ ನೀಡುತ್ತಿದ್ದೇನೆ. ನಿರಂತರವಾಗಿ ತಂದೆಯಿಂದ ಪಡೆಯುತ್ತ ಮಂಗಳ ಗ್ರಹಕ್ಕೆ ಸರ್ವಶಕ್ತಿಗಳನ್ನ ಸತತವಾಗಿ ನೀಡುತ್ತಲಿದ್ದೇನೆ. ಧನ್ಯವಾದವನ್ನ ಅರ್ಪಿಸಿ ಈಗ ಬುಧಗ್ರಹ ಬುದ್ಧಿಶಕ್ತಿ ಸಂವರ್ಧಿತ ಬುಧಗ್ರಹದ ಸೇವೆಯು ಅವಿರಳವಾಗಿ ಯುಗ ಯುಗಗಳಿಂದ ಸಾಗುತ್ತಲಿದೆ. ಈ ನಿಮ್ಮ ಸೇವೆ ಅವಿಸ್ಮರಣೀಯವಾಗಿದೆ.
ನಿಮ್ಮ ಸೇವೆಗೆ ನಾವು ಚಿರಋಣಿಯಾಗಿದ್ದೇವೆ. ನಿರಂತರವಾಗಿ ತಂದೆಯಿಂದ ಶಕ್ತಿಗಳನ್ನು ಪಡೆಯುತ್ತಾ ಅದನ್ನ ಮತ್ತೆ ಉಡುಗೊರೆಯಾಗಿ ಬುಧ ಗ್ರಹಕ್ಕೆ ನೀಡುತ್ತಿದ್ದೇನೆ. ಧನ್ಯವಾದವನ್ನು ಅರ್ಪಿಸಿ ಗುರುಗ್ರಹದತ್ತ ಧಾವಿಸಿದ್ದೇನೆ. ಗುರುಗ್ರಹ ವಿದ್ಯೆ, ಜ್ಞಾನ, ಮಾನಸಿಕ ಆರೋಗ್ಯ ಸರ್ವಸ್ವವನ್ನು ನೀಡುವ ನಿಮ್ಮ ಸೇವೆ ಅವಿಸ್ಮರಣೀಯವಾಗಿದೆ. ಪಿತಾ ಪರಮಾತ್ಮ, ಜ್ಞಾನ ಬುದ್ಧಿ ಶಕ್ತಿ ಸರ್ವಸ್ವವನ್ನು ನೀಡುವ ಸದ್ಗುರುವಿನ ನೆನಪನ್ನು ತರಿಸುವ ನಿಮ್ಮ ಸೇವೆ ಅಚ್ಚಳಿಯದೆ ಸರ್ವರ ಹೃದಯದಲ್ಲಿ ಮನೆ ಮಾಡಿದೆ. ಪಿತಾ ಪರಮಾತ್ಮ, ಸದ್ಗುರು, ವೃಕ್ಷಪತಿ, ಬೃಹಸ್ಪತಿ, ಆ ತಂದೆಯ ಅವಿನಾಶಿ ನೆನಪನ್ನ ತರಿಸುವ ನಿಮ್ಮ ಗ್ರಹಗತಿ ಮನುಷ್ಯರೊಂದಿಗೆ ಸಂಬಂಧವನ್ನು ಹೊಂದಿದೆ. ನಿಮ್ಮ ದಯೆ, ನಿಮ್ಮ ಸೇವೆ ಸದಾ ಮನುಕುಲದಲ್ಲಿ ಚಿರಕಾಲ ಅಚ್ಚಳಿಯದೆ ಉಳಿಯಲಿ. ನಿಮ್ಮ ಸೇವೆಗೆ ಸದಾ ಕೃತಜ್ಞನಾಗಿದ್ದೇನೆ. ತಂದೆಯಿಂದ, ಸದ್ಗುರು ಶಿವತಂದೆಯಿಂದ ಸರ್ವಶಕ್ತಿಗಳನ್ನು ಪಡೆದು ಗುರುಗ್ರಹಕ್ಕೆ ನೀಡುತ್ತಿದ್ದೇನೆ. ಶುಕ್ರಗ್ರಹ ಈಗ ಶುಕ್ರಗ್ರಹದ ಕಡೆಗೆ ಧಾವಿಸಿದ್ದೇನೆ. ಸದಾಶುಭವನ್ನು ಮಾಡುವ ದೀರ್ಘಾಯು ಲಲಿತ ಕಲಾ ಪ್ರಾವೀಣ್ಯತೆಯನ್ನು ಒದಗಿಸುವ ಶುಕ್ರಗ್ರಹ ನಿಮ್ಮ ಸೇವೆ ಅಜಪ ಜಪ ಜಪದಲ್ಲಿ ಅವಿಸ್ಮರಣೀಯವಾಗಿದೆ. ನಿಮ್ಮ ಸೇವೆ ಅವಿರಳವಾಗಿದೆ. ನಿಮಗೆ ವಂದನೆ, ಅಭಿನಂದನೆ. ತಂದೆಯಿಂದ ಪಡೆದ ಸರ್ವಶಕ್ತಿಗಳನ್ನು ಪುನಃ ಶುಕ್ರದಶಿಗೆ ಒದಗಿಸುತ್ತಿದ್ದೇನೆ.
ईगा शनि ग्रह कष्ट शमन ಛಾಯೆಯಂತೆ ಬೆಂಬಿಡದೆ ಮನವಾತ್ಮರನ್ನ ಯಶಸ್ಸಿನತ್ತ ಓಡುವಂತೆ ಮಾಡುವ ಶನಿಗ್ರಹದ ಸೇವೆ ಅಪರೂಪದ ವಿಧಗಿದೆ ವಿಧಿವಶ ಆತ್ಮರುಗಳ ಸರಿ ಸಮಾನ ಸ್ಥಿತಿಯಲ್ಲಿ ಕೊಂಡು ತರುವ ನಿಮ್ಮ ಸೇವೆ ಪರಮ ವಿಚಿತ್ರವಾಗಿದೆ. ನಿಮ್ಮ ಸೇವೆಗೆ ಕೋಟಿ ಕೋಟಿ ಧನ್ಯವಾದಗಳು. ತಂದೆಯಿಂದ ಪಡೆದ ಸರ್ವಶಕ್ತಿಗಳನ್ನ ಶನಿಗ್ರಹಕ್ಕೆ ಒದಗಿಸಿ ಪುನಃ ರಾಹು ಹಾಗೂ ಕೇತುವಿನ ಕಡೆಗೆ ನನ್ನ ದಿವ್ಯ ದೃಷ್ಟಿಯನ್ನು ಹಾಯಿಸಿದ್ದೇನೆ. ರಾಹು ಕೇತುವಿನ ದಶೆಯು ಕಲ್ಯಾಣಕಾರಿಯಾಗಿದೆ. ಅವರ ಸೇವೆಯು ಚಿರಸ್ಮರಣೀಯವಾಗಿದೆ. ರಾಹು ಕೇತು ದಶೆಗೆ ಅವರ ಸೇವೆಗೆ ಧನ್ಯವಾದವನ್ನು ಅರ್ಪಿಸಿ ಸರ್ವಶಕ್ತಿವಂತನಿಂದ ಸರ್ವಶಕ್ತಿಗಳನ್ನು ಪಡೆದು ಉಡುಗೊರೆಯಾಗಿ ನೀಡಿ ವಂದಿಸುತ್ತಿದ್ದೇನೆ. ನಾನು ಸೂಕ್ಷ್ಮ ಪರಿಷ್ಠ ಸ್ವರೂಪಿ ಸೌರಮಂಡಲದಿಂದ ಆಚೆ ನಿಂತು ನವಗ್ರಹಗಳ ಗತಿವಿಧಿಯನ್ನ ಗುರುತಿಸುತ್ತಿದ್ದೇನೆ. ಮುಂಬರುವ 5,000 ವರ್ಷಗಳಿಗಾಗಿ ಸುಂದರ ಗ್ರಹಗತಿಯನ್ನ ಸತೋ ಪ್ರಧಾನ ಶುಭಕಾರಿ ಕಲ್ಯಾಣಕಾರಿ ಮಂಗಳಕಾರಿಯನ್ನಾಗಿಸಿದ್ದೇನೆ. ಈ ಎಲ್ಲ ಸೇವೆಗೆ ನನ್ನನ್ನ ಆಯ್ಕೆ ಮಾಡಿಕೊಂಡ ಶಿವ ತಂದೆಗೆ ಧನ್ಯವಾದವನ್ನು ಅರ್ಪಿಸಿದ್ದೇನೆ. ಈಗ ಮತ್ತೆ ಮರಳಿ ನನ್ನ ಸೂಕ್ಷ್ಮ ಶರೀರದ ಸಹಿತವಾಗಿ ನನ್ನ ದೇಹದ ಭ್ರಮತ್ಯ ಸ್ಥಾನದಲ್ಲಿ ಪ್ರವೇಶಿಸಿದ್ದೇನೆ. ಓಂ.
ನನ್ನಲ್ಲಿ ತೊಡಗಿಸಿ ನಿಮ್ಮ ಮನ ನಮ್ಮಂತೆ ಜಗದಲ್ಲಿ ಯಾರಿಹರು ರಚನೆ ರಚಯಿತನ ಜ್ಞಾನದಲ್ಲಿ ಆದರೆ ನಮಗೆ ಎಂದೆಂದು ಬರದಿರಲಿ ಇದರ ಅಭಿಮಾನ ಇಲ್ಲಿ ನಮ್ಮಯ ಸ್ನೇಹವಿದು ನಮಗಂತೂ ಎರಡೇ ತಾಣಗಳು ವೈಕುಂಠವು ಲೋಕ ನಿರಾಕಾರಿ ಗಾಢವಾದ ಅಂಧಕಾರವಿದು ಜ್ಯೋತಿಯಿಂದ ಬೆಳಕಾಗಲಿದೆ ಈ ನಯನವೇ ತನುವಿನ ಜ್ಯೋತಿಗಳು ಈ ಜ್ಞಾನವೇ ಜೀವನ ಪೆಂದಿಗೆ ಇರುವುದು ಅವಸೇರುವ ನಯನಗಳಲ್ಲಿ ಆಗ ನಾವು ಧನ್ಯರು ಒಂದೆಯಾಗುವೆವು ಇಂಥ ಪ್ರಿಯ ಜೀವನವಾದಾಗ ಅರೆ ಶಿವನಾನೆನ ಪೆಂದಿಗೆ ಇರುವುದು ಅವಸೇರುವ ನಯನ